ವಿಶ್ರಾಂತಿಯನ್ನು ಮುಗಿಸಿಕೊಂಡು ಬೇಗ ತೋಟದ ಕಡೆ ಹೋಗಿ ಬನ್ನಿ. ಯಾಕೆಂದ್ರೆ ಗಿಡಗಂಟೆಗಳು ಎತ್ತರದಷ್ಟು ಬೆಳೆದು ನಿಂತಿದ್ದಾವಂತೆ. ಅವನ್ನೆಲ್ಲ ನೀವು ಕಡ್ದು ಹಾಕಿ ಬರ್ಬೇಕು. ಆಯ್ತು ಅಪ್ಪಣೆ ಯಜಮಾನ್ತಿಯವ್ರೆ. ಅಂತ ದೊಡ್ಡ ಸ್ಥಾನದ ಗೌರವಕ್ಕೆ ನನ್ನ ಹೊಲಿಸ್ಬೇಡ್ರಿ. ಎಷ್ಟೇ ಆದ್ರೂ ನಾನು ನಿಮ್ಮ ಪಾದರಕ್ಷೆಗೆ ಹಾಕುವ ಸಮಾನರಿ. ಗಂಡ ಹೆಂಡತಿಯರೆಂದರೆ ಜೋಡು ಬಸವಣ್ಣ ಚಕ್ಕಡಿ ಇದ್ದಂತೆ. ಶೀಲಾ, ಈ ನನ್ನ ಪ್ರೀತಿಯ ತಾವರೆ ಮುಖದಲ್ಲಿ ಪರಿಮಳ ಸೂಸುತ್ತಾ ಇಲ್ಲ? ಆಹಾ, ನೀವು ನನ್ನ ಜಡೆಗೆ ಆ ಹೂವನ್ನು ಮುಡಿಸಿದ್ರೆ ತಾನೇ ಅದರ ಪರಿಮಳ ಸೂಸುವುದು. ಶೀಲಾ, ಹೂವಿಗಿಂತ ನೀನೇ ಚಂದ ಇರುವಾಗ ಈ ನಿನ್ನ ಮುಖವನ್ನು ನೋಡಿದರೆ ಸಾಕು, ಅದುವೇ ನನಗೆ ಪರಿಮಳ ಸೂಚಿದಂತೆ. ಶೀಲಾ, ನಿನ್ನನ್ನು ನೋಡುತ್ತಾ ನಿಂತಷ್ಟು ತಬ್ಬಿಕೊಂಡು ಮುತ್ತು ಕೊಡಬೇಕೆನ್ನುವ ಆಸೆ ಹೆಚ್ಚಾಗಿದೆ ಕಣೆ. ಹೋಗ್ರಿ, ನಾನು ಹೇಗಿನ ಸ್ನಾನ ಮಾಡಿ ಬಂದೀನಿ. ಸ್ನಾನ ಮಾಡಿದರೆ ಏನಾಯ್ತಿ? ಇನ್ನೊಮ್ಮೆ ಅಕ್ಕಿ ಕಾಳು ಬಿದ್ದರೆ ಆದೀತು ನಂಗೆ ಬಾಳಿಗೆಲ್ಲ ಕೂಳು. ಬಾಳಿಗೆಲ್ಲ ಕೂಳು ನಿನ್ನ ಕಿಲ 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 ನಗು ನನ್ನ ಕುಲು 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 ನಡೆ ನನ್ನ ಎದೆಯಲ್ಲಿ ಕಲರವ ತಂದು ಕುಣಿಸಿತಮ್ಮ.
ಚಿಕ್ಕು ಬೇಗ ಮಾಯಾರಿಸು ಸಖಿಯೇ ಸುಧಾರಿಸು ನನ್ನ ನೆತ್ತಿ ಮ್ಯಾಲೆ ನಾಕು ಅಕ್ಕಿ ಕಾಳು ಬಿದ್ದರೆ ಆದೀತು ನಂಗೆ ಬಾಳಿಗೆಲ್ಲ ನಿನ್ನ ಕಿಲ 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 ನಗು ನಿನ್ನ ಕುಲು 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 ನಡೆ ನನ್ನ ಎದೆಯಲ್ಲಿ ಕಲರವ ತಂದು ಕುಣಿಸಿ ತಮ್ಮ ಬಿಟ್ಟು ಅಪರಿಚಿತವಾದ ಹೆಣ್ಣು ಮಗಳನ್ನು ಕರೆದುಕೊಂಡು ಬಂದಿರುವೆಯಲ್ಲಪ್ಪ ಕರೆದುಕೊಂಡು ಬಂದಿರುವೆಯಲ್ಲ ಅಣ್ಣ ಬೇರೆದವಳಲ್ಲಣ್ಣ ನನ್ನ ಬಾಳ ಸಂಗಾತಿಯನ್ನಾಗಿ ಅರಸಿಕೊಂಡು ಬಂದಿರುವೆ ಅಂದರೆ ಅಣ್ಣ ನಿನಗಷ್ಟು ಗೊತ್ತಾಗಲಿಲ್ವಿಲ್ಲಣ್ಣ ಇವಳು ನಾನು ಇವಳನ್ನು ಲವ್ ಮ್ಯಾರೇಜ್ ಮಾಡಿಕೊಂಡು ಬಂದಿರುವೆ ಅಣ್ಣ ನನ್ನನ್ನು ಕ್ಷಮಿಸಣ್ಣ ಕ್ಷಮಿಸಲು ಇನ್ನೇನು ಉಳಿದಿದೆ ಸಾಗರ್ ಇನ್ನೇನು ಉಳಿದಿದೆ ಅಣ್ಣ ಹಿರಿಯಣ್ಣ ಕಾಣ್ತಾ ಇಲ್ಲ ನಿಮ್ಮ ಹಿರಿಯಣ್ಣ ತಾವು ಬರೆದಿರುವ ನಾಟಕದ ಪುಸ್ತಕ ಬಾಗಿಲಿಲ್ಲದ ಮನೆ ದೇವರಿಲ್ಲ ಗುಡಿ ಎಂಬ ನಾಟಕದ ಪ್ರಾರಂಭಕ್ಕೆ ಹೋಗಿದ್ದಾರೆ ಇನ್ನು ನೀನು ಅವರ ಪ್ರೀತಿಯ ತಮ್ಮನಾಗಿ ಅವರ ಹೃದಯ ಕೊರೆಯುವಂತ ಕೆಲಸವನ್ನು ಮಾಡ್ತೀಯಾ ಅಂತ ಕನಸಿನಲ್ಲೂ ನಾ ತಿಳಿದಿರಲಿಲ್ಲಪ್ಪ ಅತ್ತಿಗೆ ನನ್ನ ಪರ್ಸನಲ್ ವಿಷಯದಲ್ಲಿ ನೀನು ಚುಚ್ಚು ಮಾತನಾಡುವ ಅವಶ್ಯಕತೆ ಇಲ್ಲ ತಿಳಿಯಿತೆ ಸಾಗರ್ ನಿನ್ನತ್ತಿಗೆ ಮಾತನಾಡಿದಕ್ಕೆ ನಾನು ನಿನ್ನಲ್ಲಿ ಕ್ಷಮೆ ಕೇಳುತ್ತೇನೆ ಅಪ್ಪ ಶೀಲಾ ಒಳಗೆ ಹೋಗಿ ಆರತಿ ತುಂಬಿಕೊಂಡು ಬಂದು ನಿನ್ನ ತಂಗಿಗೆ ಆರತಿ ಮಾಡಿ ಮನೆ ತುಂಬಿಸಿಕೊಳ್ಳು ಶೀಲಾ ಮನೆ ತುಂಬಿ ಹಾಗೆ ಆಗಲಿ ತಮ್ಮ ಸಾಗರ್ ಇವಳ ಹೆಸರೇನಪ್ಪ ಅಣ್ಣ ಸರೋಜ ಅಂತ ನಾನು ಇವಳು ಒಂದೇ ಕಾಲೇಜಿನಲ್ಲಿ ಇದ್ದೆವು ಶೀಲಾ ಶೀಲಾ ಬೇಗ ಬಾರಿ ಆರತಿ ತಗೊಂಡು ಒಳಗಡೆ ಕರ್ಕೊಂಡು ಹೋಗ್ಬಿಡು ಸರೋಜ ಅಣ್ಣ ಅತ್ತಿಗೆರ ಕಾಲಿಗೆ ನಮಸ್ಕರಿಸು ಇಲ್ಲಿ ನಾವು ಕಷ್ಟಪಟ್ಟು ಇದ್ದು ಒಂದು ಗೇಣು ತೋಟದಲ್ಲಿ ಬಿಸಿಲು ಮಳೆ ಚಳೆ ಎನ್ನದೆ ಹಗಲು ರಾತ್ರಿ ದುಡಿದು ಇದ್ದು ಬಿದ್ದ ಹಣವನ್ನೆಲ್ಲ ಕೂಡಿಸಿಕೊಂಡು ನನ್ನ ತಮ್ಮ ಬೆಂಗಳೂರಿನಲ್ಲಿ ಕಾಲೇಜ್ ಕಲಿತಾನೆಂದು ದೊಡ್ಡ ಅಧಿಕಾರಿಯಾಗುತ್ತಾನೆಂದು ದೊಡ್ಡ ಅಧಿಕಾರಿಯಾಗಿ ರೈತನ ಮಗನ ಗೋಳನ್ನು ನಿವಾರಣೆ ಮಾಡುತ್ತಾನೆಂದು ಕಟ್ಟಿಕೊಂಡಿರುವ ಆಶಾ ಗೋಪುರವನ್ನು ಈಡೇರಿಸುತ್ತಾನೆಂದು ಕನಸು ಕಂಡಿದ್ದೀವಪ್ಪ ಕನಸು ಆದರೆ ನೀನು ಪ್ರೀತಿ ಪ್ರೇಮ ಎಂಬ ಬಿರುಸು ಬಾಣದಿಂದ ಹೊಡೆದು ಉರುಳಿಸಿ ಬಿಟ್ಟೆಯಲ್ಲಪ್ಪ ಪಾಪಿ ನಾವು ನಿನಗೇನು ತಪ್ಪು ಮಾಡಿದ್ದೀವೆಂದು ನಮಗೆ ತಿಳಿಯಲಾರದೆ ಕುಲ ಗೋತ್ರ ಗೊತ್ತಿಲ್ಲದ ಹೆಣ್ಣನ್ನು ಕರೆದುಕೊಂಡು ಬಂದಿರುವೆಯಲ್ಲಪ್ಪ ಪಾಪಿ ಅಣ್ಣ ನಮಾಜ್ ಮಾಡಲಿಕ್ಕೆ ಹೋಗಿ
ಮಸೀದಿಯಲ್ಲಿ ಕೊರಳಲ್ಲಿ ಹಾಕಿಕೊಂಡಂತಾಗಿದೆ. ತಮ್ಮ, ನಿನ್ನ ಮನಸ್ಸೆಂಬ ಲಗಾಮನ್ನು ಹಿಡಿತದಲ್ಲಿ ಇಟ್ಟುಕೊಳ್ಳಲಾರದೆ ಕಾಲೇಜ್ ಕಲಿಯೋದು ಬಿಟ್ಟು ಕೈಯಲ್ಲಿ ನಾಲ್ಕು ದುಡ್ಡು, ಕೈಗೊಂದು ದೊಡ್ಡ ಮೊಬೈಲ್ ಸಿಕ್ಕ ಮೇಲೆ ಕೆಟ್ಟ ಹುಡುಗರ ದೋಸ್ತಿ ಮಾಡಿ ಹಾಲಿನಂತಿರುವ ನಿನ್ನ ಜೀವನವನ್ನು ಹೇಸಿಗೆಯಂತೆ ಮಾಡಿಕೊಂಡು ಬಿಟ್ಟೆಯಲ್ಲೋ ಪಾಪಿ. ಅಣ್ಣ, ಮನಸ್ಸನ್ನು ಹಿಡಿತದಲ್ಲಿ ಇಟ್ಟುಕೊಳ್ಳದೆ ಪ್ರೀತಿ ಎಂಬ ಸಾಗರದಲ್ಲಿ ಮುಳುಗಿ ಮೈ ಮನಸ್ಸುಟ್ಟುಕೊಂಡಿರುವೆಯಲ್ಲ, ಮೈ ಮನಸ್ಸುಟ್ಟುಕೊಂಡಿರು, ದಯವಿಟ್ಟು ನನ್ನ ತಪ್ಪನ್ನು ಕ್ಷಮಿಸಲ್ಲ. ಸಾಗರ್, ಈಗ ಪ್ರಾಯಶ್ಚಿತ್ತ ಪಟ್ಟರೆ ಪ್ರಯೋಜನವಿಲ್ಲ. ಮೊದಲೇ ವಿಚಾರಿಸಿ ಹೆಜ್ಜೆ ಇಟ್ಟಿದ್ದರೆ ಒಳ್ಳೆ ದೊಡ್ಡ ನೌಕರಸ್ಥನಾಗಿ ಈ ಮನೆಗೆ ಬರುತ್ತಿದ್ದೆ. ನಡೆಯಪ್ಪ, ಆಗಿದ್ದು ಆಗಿ ಹೋಗಿದೆ. ಕೈಕಾಲು ಮುಖ ತೊಳೆದುಕೊಂಡು ಊಟ ಮಾಡು ನಡೆ. ನಾನು ಸ್ವಲ್ಪ ತೋಟದ ಕಡೆಗೆ ಹೋಗಿ ಬರುತ್ತೇನೆ. ಹೋಗಿ ಬಾಣ್ಣ. ಛೇ, ನಾನು ಎಂತ ದೊಡ್ಡ ತಪ್ಪು ಮಾಡಿದೆ? ಬಂಗಾರದಂತ ಅಣ್ಣೆಂದರಿಗೆ ಮೋಸ ಮಾಡಿದ ಪಾಪಿ ನಾನು. ಸರೋಜಾ, ನನ್ನ ಅಣ್ಣಂದರಿಗೆ ತಿಳಿಸಲಾರದೆ ನಿನ್ನ ಮದುವೆ ಮಾಡಿಕೊಂಡು ಬಂದಿದ್ದು ದೊಡ್ಡ ತಪ್ಪು ಅಂತ ನನ್ನ ಹೃದಯ ಒಂದೇ ಸಮನೆ ಬಡಿದುಕೊಳ್ತಾ ಇದೆ. ಸರೋಜಾ, ಸಾಗರ್, ನಾವಿಬ್ರು ತಪ್ಪು ಮಾಡಿದ್ದೀವಿ ಅಂದ್ಮೇಲೆ ಹಿರಿಯರು ಒಂದು ಮಾತು ಮಾತಾಡಿದ್ರೆ ನಾವು ಸುಮ್ಮನೆ ಇರೋಣ? ನಾವು ಮಾಡಿದ ತಪ್ಪಿಗೆ ಹಿರಿಯರು ಯಾವ ಶಿಕ್ಷೆ ಕೊಟ್ಟರು ಅನುಭವಿಸಿದ್ದಕ್ಕೆ ಸಿದ್ಧ ಇದ್ದೀಯಾ? ನೋಡಿ, ನೀವೇ ನನ್ನ ಬಾಳಿನ ದೇವರಾಗಿರ್ಬೇಕಾದ್ರೆ ನಿಮ್ಮ ಪಾದಕ್ಕೆ ನಿಮ್ಮೊಂದಿಗೆ ಎಂತ ಕಷ್ಟ ಬಂದರೂ ಕೂಡ ನಾನು ಅನುಭವಿಸಲು ಸದಾ ಸಿದ್ಧಳಾಗಿದ್ದೇನೆ. ನಿನ್ನಂತ ಮುಗ್ಧ ಗೌರಿ ಅಂತ ಸತಿಯನ್ನು ಪಡಿಬೇಕಾದರೆ ಅದು ನನ್ನ ಭಾಗ್ಯ. ನಿಮ್ಮಂತ ನಿರ್ಮಲ ಮನಸ್ಸುಳ್ಳ ಪತಿಯನ್ನ ಪಡಿಬೇಕಾದ್ರೆ ನಾನೇ ಪುಣ್ಯ ಮಾಡಿದ್ದೇನೆ. ಸರೋಜಾ, ಬರೇ ಮಾತಿನಲ್ಲಿ ಮನೆ ಕಟ್ತೀಯಾ, ನನ್ನ ಪ್ರೀತಿ ರಾಗಕ್ಕೆ ಸ್ವರ ಸೇರಿಸ್ತೀಯಾ? ನೋಡಿ, ನೀವು ಯಾವ ರಾಗದಲ್ಲಿ ಹಾಡ್ತೀರಿ ನಾ ಅದರಲ್ಲಿ ಸ್ವರ ಸೇರಿಸ್ತೀನಿ. ಹಾಗಾದರೆ ನಾನು ಈಗ ಹಾಡಲೆ? ಹಾಡಿ. ನೀನೆ ಜೀವನ, ನೀನೆ ಜೀವನ, ನನಗಾಗಿ ನೀ, ನಿನಗಾಗಿ ನಾ, ನನಗಾಗಿ ನೀ, ನಿನಗಾಗಿ ನಾ, ಕೊನೆವರೆಗೂ ಬದುಕಬೇಕು. ಜೀವನ
ಶಿವ